ಮಾವ ಮಾಡಿದ ತಪ್ಪಿಗೆ ಸೊಸೆಯನ್ನು ಮಾಯ ಮಾಡಿದ ದೈವ. ಇದು ಕೋಟಿ ಚೆನ್ನಯ್ಯರ ತಂಗಿಯ ಕತೆ. ಬಾಲೆಮಾನಿ ಆಲಿಬಾಲಿ ನಾಯಕರ ತಂಗಿಯ ಮಗಳು. ಹೀಗೆ ಮದುವೆಯಾಗಿ ವರ್ಷ ಕಳೆಯುವಷ್ಟರಲ್ಲಿ ಗರ್ಭಿಣಿ ಆಗ್ತಾಳಂತೆ. ಸಂಪ್ರದಾಯದ ಪ್ರಕಾರ ಮಾವನ ಮನೆಗೆ ಬಂದು ಅಲ್ಲೇ ಮಗುವಿಗೆ ಜನ್ಮ ನೀಡ್ತಾಳೆ. ಈ ಸಮಯದಲ್ಲಿ ಊರಿನ ರಾಜ ಪಾಂಗೋಳ ಬನ್ನರ್ ಅವರಿಗೆ ಕನಸಲ್ಲಿ ಮಲೆಜುಮಾದಿ ಬಂದು ನನ್ನನ್ನು ಮಲೆಯಿಂದ ಊರಿಗೆ ತಂದು ಗುಡಿ ಕಟ್ಟು, ನಿಮ್ಮೆಲ್ಲರನ್ನು ನಾನು ರಕ್ಷಿಸ್ತೇನೆ ಅಂತ ಅಭಯ ನೀಡಿತಂತೆ. ಇದನ್ನು ತಿಳಿದ ರಾಜನು 4 ಜನ ಕೆಲಸದವರನ್ನು ಕರೆದು, ಊರಲ್ಲಿರುವ ಎಲ್ಲರೂ ದೈವವನ್ನು ನಂಬಬೇಕು, ಎಲ್ಲರ ಮನೆಯಿಂದ ಬೊಂಡ ಮತ್ತು ತೆಂಗಿನ ಸಿರಿಯನ್ನು ವಸೂಲಿ ಮಾಡಬೇಕು ಎಂದು ಆದೇಶಿಸ್ತಾನೆ. ಹೀಗೆ ಊರಿನವರೆಲ್ಲರೂ ಬೊಂಡ ಮತ್ತು ಸಿರಿ ಕೊಡ್ತೇವಂತ ಒಪ್ಪಿದ್ರು ಆಲಿಬಾಲಿ ನಾಯಕರು ಮಾತ್ರ ಎದುರು ಮಾತಾಡ್ತಾರೆ. ಬನ್ನರ್ ಅವರಿಗೆ ಕನಸು ಬಿತ್ತು ಅಂತ ಊರಿನವರು ಯಾಕೆ ಕಾಣಿಕೆ ನೀಡಬೇಕು, ಕೊಡಲು ಸಾಧ್ಯ ಇಲ್ಲ ಅಂತ ಹೇಳ್ತಾರಂತೆ. ಇದನ್ನು ಕೇಳಿ ಬಾಲೆಮಾನಿಗೆ ಬೇಜಾರಾಗಿ, ಯಾಕೆ ಜಗಳ ಮಾಡ್ತೀರಾ, ಅವರು ಕೇಳಿದ್ದು ಜುಮಾದಿಗಲ್ಲವೆಂತ ಹೇಳಿದ್ರು ಆಲಿಬಾಲಿ ಒಪ್ಪಲ್ಲ. ಇದನ್ನು ಕೇಳಿದ ರಾಜನಿಗೆ ಬೇಜಾರಾಗಿ, ಅವರು ಕೊಡದಿದ್ರು ದೈವದ ಕೆಲಸ ಯಾವುದು ಬಾಕಿ ಆಗಲ್ಲ, ದೈವಕ್ಕೆ ಬೇಕಾದ್ರೆ ನಾಯಕರ ಕೈಯಿಂದ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಹೀಗೆ ಗುಡಿ ಕಟ್ಟಿ ಜಾತ್ರೆ ನಡೆಸಿದ್ರು. ಒಳ್ಳೆಯ ಸಮಯ ನೋಡಿ ದೈವವನ್ನು ಊರಿಗೆ ತಂದು ನೇಮ ಕೂಡ ನಡೆಸಿದ್ರು. ಈ ನಡುವೆ ಬನ್ನರ್ ಆಲಿಬಾಲಿಯ ವಿಷಯವನ್ನು ಬೇಜಾರಲ್ಲಿ ಜುಮಾದಿಯ ಬಳಿ ಹೇಳಿಕೊಂಡ್ರಂತೆ. ಅದಕ್ಕೆ ನೀವು ಬೇಜಾರ್ ಮಾಡಬೇಡಿ, ಎಲ್ಲವನ್ನು ನಾನು ಮಾಯೆಯಿಂದ ತಿಳಿದಿದ್ದೇನೆ ಎಂದು ಜುಮಾದಿ ಅಭಯ ನೀಡಿ ನಾಯಕರ ಮನೆಗೆ ಬನ್ನರ್ ರೂಪದಲ್ಲಿ ಹೋಗಿ ಕರೆದಾಗ ಮಲಗಿದ್ದ ಬಾಲೆಮಾನಿ ಎಚ್ಚರಗೊಂಡ್ಲಂತೆ. ಅವಳ ಬಳಿ, ನಾನು ಕೋರ್ದ ಕಟ್ಟಕ್ಕೆ ಹೋಗಿ ಬರುವಾಗ ಹೊತ್ತಾಗಿದೆ, ಇವತ್ತು ಅಮಾವಾಸ್ಯೆ ಬೇರೆ, ದಾರಿ ಕಾಣ್ತಿಲ್ಲ, ಪಂಜು ಹೊತ್ತಿಸಲು ಕೆಂಡ ಬೇಕು ಎಂದು ಕೇಳಿತು. ಬಾಲೆಮಾನಿ ಆ ಕೆಂಡವನ್ನು ಮನೆಯೊಳಗೆ ನಿಂತು ಕೊಡಲು ಹೋದಾಗ, ಒಳಗೆ ನಿಂತು ಕೆಂಡ ಕೊಟ್ಟರೆ ನಿನ್ನ ಮಾವನ ಮನೆಯ ಲಕ್ಷಣ ಹೋಗುತ್ತೆ, ಹೊರಬಂದು ಕೊಡು ಅಂತ ಕೇಳಿತು. ಜುಮಾದಿಯ ಮಾಯೆಯನ್ನು ತಿಳಿಯದ ಬಾಲೆಮಾನಿ ಜಾಲಿಗೆ ಹೋದ್ಲಂತೆ. ಆಗ ಮಲೆಜುಮಾದಿ ತನ್ನ ಕಾಣಿಕೆಯಿಂದ ಬಾಲಿಮಾನಿಯನ್ನು ಮಾಯ ಮಾಡಿಬಿಟ್ಟಿತು. ಇದರಿಂದ ತುಂಬಾ ದುಃಖಗೊಂಡ ಬಾಲೆಮಾನಿ, ಓ ಮಾಯಗಾರ, ನನ್ನ ಮಾವ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಟ್ಟೆಯ, ಇರ್ಲಿ, ನನ್ನ ಮಗು ನನ್ನ ಜೊತೆಗಿರ್ಬೇಕು ಅಂತ ಕೇಳ್ತಾಳೆ. ಅದನ್ನು ಕೇಳಿ ಕಿಟಕಿಯಿಂದ ಮಗುವನ್ನು ಕೂಡ ಜುಮಾದಿ ಮಾಯ ಮಾಡಿಬಿಟ್ಟಿತು. ಹೀಗೆ ಮಾಯೆಯಾದ ಬಾಲೆಮಾನಿ ಮಾಯಾಂದಾಲ್ ಎಂದು ಹೆಸರು ಪಡೆದ್ಲು. ಕಾಲಕ್ರಮೇಣ ಕೋಟಿ ಚೆನ್ನಯ್ಯರು ಅವಳನ್ನು ಭೇಟಿಯಾಗಿ ತಮ್ಮ ತಂಗಿ ಎಂದು ಗುರುತಿಸಿಕೊಂಡರು. ಇಂತಹದೇ ವಿಡಿಯೋಸ್ಗಳಿಗಾಗಿ ಧರ್ಮ ಪಾಠಶಾಲಾ ಪೇಜ್ ಅನ್ನು ಫಾಲೋ ಮಾಡಿ ಮತ್ತು ದೈವಿಕ ವಿಷಯವನ್ನು ತಿಳಿಯಿರಿ.